ಓಂ ನಮೋ ಭಗವತೆ ವಾಸುದೇವಾಯ. ಬ್ರಾಹ್ಮಣ ಉವಾಚ ದುರತ್ಯಯೇಧ್ವನ್ಯಜಯಾ ನಿವೇಶಿತೋ ರಜಸ್ತಮಃ ಸತ್ವವಿಭಕ್ತಕರ್ಮದೃಕ್ ಸ ಏಷ ಸಾರ್ಥೋರ್ಥಪರಃ ಪರಿಭ್ರಮನ್ ಭವಾಟವೀಂ ಯಾತಿ ನ ಶರ್ಮ ವಿಂದತಿ. ಯಸ್ಯಾಮಿಮೇ ಷಣ್ಣರದೇವದಸ್ಯ ವಸ್ಸಾರ್ಥಂ ವಿಲುಂಪಂತಿ ಕುನಾಯಕಂ ಬಲಾತ್ ಗೋಮಾಯವೋ ಯತ್ರ ಹರಂತಿ ಸಾರ್ಥಿಕಂ ಪ್ರಮತ್ತಮಾವಿಶ್ಯ ಯಥೋರಣಂ ಮೃಗಾಃ. ಪ್ರಭೂತವೀರುತೃಣಗುಲ್ಮಗಹ್ವರೆ ಕಠೋರದಂಶೈರ್ಮಶಕೈರುಪದ್ರುತಃ ಕ್ವಚಿತ್ತು ಗಂಧರ್ವಪುರಂ ಪ್ರಪಶ್ಯತಿ ಕ್ವಚಿಚ್ಚಾಶುರಯೋಲ್ಮುಖಗ್ರಹಂ. ನಿವಾಸತೋ ಯದ್ರವಿಣಾತ್ಮಬುದ್ಧಿಸ್ತತಸ್ತತೋ ಧಾವತಿ ಭೋ ಅಟವ್ಯಾಂ ಕ್ವಚಿಚ್ಚ ವಾತ್ಯೋತ್ಥಿತಪಾಂಸು ಧೂಮ್ರಾದಿಶೋ ನ ಜಾನಾತಿ ರಜಸ್ವಲಾಕ್ಷಃ. ಅದೃಶ್ಯಝಿಲ್ಲೀಸ್ವನ ಕರ್ಣಶೂಲವುಲೂಕವಾಗ್ಭಿರ್ವ್ಯಥಿತಾಂತರಾತ್ಮಾ ಅಪುಣ್ಯವೃಕ್ಷಾನ್ ಶ್ರಯತೆ ಕ್ಷುಧಾರ್ದಿತೋ ಮರೀಚಿತೋ ಯಾನ್ಯಭಿಧಾವತಿ ಕ್ವಚಿತ್. ಕ್ವಚಿದ್ವಿತೋ ಯಾಃ ಸರಿತೋಭಿಯಾತಿ ಪರಸ್ಪರಂಚಾಲಶತೆ ನಿರಂಧಃ ಆಸಾದ್ಯದಾವಂ ಕ್ವಚಿದಗ್ನಿತಪ್ತೋ ನಿರ್ವಿದ್ಯತೆ ಕ್ವಚ ಯಕ್ಷೈರ್ಹೃತಾಸುಃ. ಶೂರೈರ್ಹೃತಸ್ವಃ ಕ್ವಚ ನಿರ್ವಿಣ್ಣಚೇತಾಃ ಶೋಚನ್ ವಿಮುಹ್ಯನ್ನುಪಯಾತಿ ಕಶ್ಮಲಂ. ಕ್ವಚಿಚ್ಚ ಗಂಧರ್ವಪುರಂ ಪ್ರವಿಷ್ಟಃ ಪ್ರಮೋದತೆ ನಿರ್ವೃತವನ್ಮುಹೂರ್ತಂ. ಚಲನ್ ಕ್ವಚಿತ್ ಕಂಟಕಶರ್ಕರಾಂಘ್ರಿರ್ನಗಾರುರುಕ್ಷುರ್ವಿಮನಾ ಇವಾಸ್ತೆ ಪದೇ ಪದೇಭ್ಯಂತರಬನ್ಧಿನಾರ್ದಿತಃ ಕೌಟುಂಬಿಕಃ ಕ್ರುಧ್ಯತಿ ವೈ ಜನಾಯ. ಕ್ವಚಿನ್ನಿಗೀರ್ಣೋ ಜಗರಾಹಿನಾ ಜನೋ ನಾವೈತಿ ಕಿಂಚಿದ್ವಿಪಿನೇಪವಿದ್ಧಃ ದಷ್ಟಸ್ಮಶೇತೆ ಕ್ವಚ ದಂದಶೂಕೈರಂಧೋಂಧಕೂಪೇ ಪತಿತಸ್ತಮಿಸ್ರೇ. ಕರ್ಹಿ ಸ್ಮ ಚಿತ್ಕ್ಷುದ್ರರಸಾನ್ ವಿಚಿನ್ವಂ ಸ್ತನ್ಮಕ್ಷಿಕಾಭಿರ್ವ್ಯಥಿತೋ ವಿಮಾನಃ ತತ್ರಾತಿಕೃಚ್ಛ್ರಾತ್ ಪ್ರತಿಲಬ್ಧಮಾನೋ ಬಲಾದ್ವಿಲುಂಪಂತ್ಯಧತಂತತೋನ್ಯೇ. ಕ್ವಚಿಚ್ಚ ಶೀತಾತಪವಾತವರ್ಷ ಪ್ರತಿಕ್ರಿಯಾಂ ಕರ್ತುಮನೀಶ ಆಸ್ತೆ ಕ್ವಚಿನ್ಮಿಥೋ ವಿಪಣನ್ ಯಚ್ಚ ಕಿಂಚಿದ್ವಿದ್ವೇಷಮೃಚ್ಛತ್ಯುತ ವಿತ್ತಶಾಠ್ಯಾತ್. ಕ್ವಚಿತ್ ಕ್ವಚಿತ್ ಕ್ಷೀಣಧನಸ್ತು ತಸ್ಮಿನ್ ಶಯ್ಯಾಸನಸ್ಥಾನವಿಹಾರಹೀನಃ ಯಾಚನ್ ಪರಾದಪ್ರತಿಲಬ್ಧಕಾಮಃ ಪಾರಕ್ಯದೃಷ್ಟಿರ್ಲಭತೆ ವಮಾನಂ. ಅನ್ಯೋನ್ಯವಿತ್ತವ್ಯತಿಷಂಗವೃದ್ಧವೈರಾನುಬಂಧೋ ವಿವಹನ್ಮಿಥಶ್ಚ ಅಧ್ವನ್ಯಮುಷ್ಮಿನ್ನುರುಕೃಚ್ಛ್ರವಿತ್ತಬಾಧೋಪಸರ್ಗೈರ್ವಿಹರನ್ ವಿಪನ್ನಃ. ತಾಂಸ್ತಾನ್ ವಿಪನ್ನಾನ್ ಸಹಿ ತತ್ರ ತತ್ರ ವಿಹಾಯ ಜಾತಂ ಪರಿಗೃಹ್ಯ ಸಾರ್ಥಃ ಆವರ್ತತೇದ್ಯಾಪಿ ನ ಕಶ್ಚಿದತ್ರ ವೀರಾಧ್ವನಃ ಪಾರಮುಪೈತಿ ಯೋಗಂ. ಮನಸ್ವಿನೋ ನಿರ್ಜಿತದಿಗ್ಗಜೇಂದ್ರ ಮಮೇತಿ ಸರ್ವೇ ಭುವಿ ಬದ್ಧವೈರಾಃ ಮೃಧೇ ಶಯೀರನ್ನತು ತದ್ವ್ರಜಂತಿ ಯನ್ಯಸ್ತದಂಡೋ ಗತವೈರೋಭಿಯಾತಿ. ಪ್ರಸಜ್ಜತಿ ಕ್ವಾಪಿ ಲತಾಭುಜಾಶ್ರಯಸ್ತದಾಶ್ರಯಾವ್ಯಕ್ತಪದದ್ವಿಜಸ್ಪೃಹಃ ಕ್ವಚಿತ್ ಕದಾಚಿದ್ಧರಿಚಕ್ರತಸ್ತ್ರಸಂಸಖ್ಯಂ ವಿಧತ್ತೆ ಬಕಕಂಕಗೃಧ್ರೈಃ. ತೈರ್ವಂಚಿತೋ ಹಂಸಕುಲಂ ಸಮಾವಿಶನ್ನರೋಚಯನ್ ಶೀಲಮುಪೈತಿ ವಾನರಾನ್ ತಜ್ಜಾತಿರಾಸೇನ ಸುನಿರ್ವೃತೇಂದ್ರಿಯಃ ಪರಸ್ಪರೋದ್ವೀಕ್ಷಣ ವಿಸ್ಮೃತಾವಧಿಃ. ದ್ರುಮೇಷು ರಂಸ್ಯನ್ಸು ತದಾರವತ್ಸಲೋ ವ್ಯವಾಯದೀನೋ ವಿವಶಸ್ವಬಂಧನೆ ಕ್ವಚಿತ್ ಪ್ರಮಾದಾದ್ಗಿರಿಕಂದರೆ ಪತನ್ ವಲ್ಲೀಂ ಗೃಹೀತ್ವಾ ಗಜಭೀತ ಆಸ್ಥಿತಃ.
अतः कथञ्चित् स विमुक्त आपदः पुनश्च सार्थं प्रविशत्यरिन्दमा अध्वन्यमुष्मिन्नजया निवेशितो भ्रमञ्जनोऽद्यापि न वेद कश्चन रहूगणत्वमपि ह्यध्वनोऽस्य सन्न्यस्तदण्डकृतभूतमैत्रः असज्जितात्मा हरिसेवयाशितं ज्ञानासि मादाय तराति पारम् राजोवाच अहो नृजन्माखिलजन्मशोभनं किञ्जन्मभिस्त्वपरैरप्यमुष्मिन् न यद्धृषीकेशयशः कृतात्मनां महात्मनां वः प्रचुरः समागमः न ह्यद्भुतं त्वच्चरणाब्जरेणुभिर्हतां हसो भक्तिरधोक्षजेमला मौहूर्तिकाद्यस्य समागमाच्च मे दुस्तर्कमूलोपहतो विवेकः नमो महद्भ्योऽस्तु नमः शिशुभ्यो नमो युवभ्यो नम आवटुभ्यः ये ब्राह्मणागामवधूतलिङ्गाश्चरन्ति तेभ्यः शिवमस्तु राज्ञाम् श्रीशुक उवाच इत्येवमुत्तरामातः स वै ब्रह्मर्षिसुतः सिन्धुपतय आत्मसतत्वं विगणयतः परानुभावः परमकारुणिकतयोपदिश्य रहूगणेन सकरुणमभिवन्दितचरण आपूर्णार्णव इव निभृतकरणोर्म्याशयो धरणिमिमां विचचार सौवीरपतिरपि सुजनसमवगत परमात्मसतत्व आत्मन्यविद्याध्यारोपिताञ्च देहात्ममतिं विससर्ज एवं हि नृपभगवदाश्रिताश्रितानुभावः राजोवाच यो ह वा इह बहुविधा महाभागवतत्वयाभिहितः परोक्षेण वचसा जीवलोकभवाद्वा सह्यार्यमनीषया कल्पितविषयो नाञ्जसाव्युत्पन्नलोकसमधिगमः अथ तदेवैतद्दुरवगमं समवेतानुकल्पेन निर्दिश्यतामिति इति श्रीमद्भागवते महापुराणे पारमहंस्यां संहितायां पञ्चमस्कन्धे त्रयोदशोऽध्यायः सर्वत्र गोविन्दनामसङ्कीर्तनं गोविन्द गोविन्द।